ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಈ ದಿನ ರಾಜ್ಯಶಾಸ್ತ್ರದ ಒಂದು ವಿಭಾಗ ಅಂತಾರಾಷ್ಟ್ರೀಯ ಸಂಬಂಧಗಳು, ಇಂಟರ್ನ್ಯಾಷನಲ್ ರಿಲೇಷನ್ಶಿಪ್ ಅಂತ ಕರಿತೀವಿ. ಸೊ ಹಾಗಾದರೆ ಥಿಯರೀಸ್ ಆ್ಯಂಡ್ ಅಪ್ರೋಚಸ್ ಆಫ್ ದ ಸ್ಟಡಿ ಆಫ್ ದಿ ಇಂಟರ್ನ್ಯಾಷನಲ್ ರಿಲೇಷನ್, ಅಂತಾರಾಷ್ಟ್ರೀಯ ಸಂಬಂಧಗಳ ಅಧ್ಯಯನದ ಬಗೆಗಿನ ದೃಷ್ಟಿಕೋನವನ್ನು ಇವತ್ತು ನಾನು ಅಧ್ಯಯನ ಮಾಡ್ತಾ ಇದ್ವಿ. ನಾನು ನಿಮ್ಮ ಪ್ರೊಫೆಸರ್ ಹನುಮಂತಪ್ಪ ಎನ್, ಸಹಾಯಕ ಪ್ರಾಧ್ಯಾಪಕರು ರಾಜ್ಯಶಾಸ್ತ್ರ ವಿಭಾಗ. ವಿದ್ಯಾರ್ಥಿಗಳೇ, ರಾಜ್ಯಶಾಸ್ತ್ರವನ್ನು ಈ ಅಂತಾರಾಷ್ಟ್ರೀಯ ಸಂಬಂಧಗಳ ಕುರಿತಾಗಿ ನಾವು ಅಧ್ಯಯನ ಮಾಡುವಾಗ ಇದು ಇಂದಿನ ಒಂದು ಹೊಸ ವಿಚಾರವೇನಲ್ಲ. ಅಂತಾರಾಷ್ಟ್ರೀಯ ಸಂಬಂಧಗಳನ್ನು ನಾವು ಅಧ್ಯಯನ ಮಾಡುವಂಥ ಸಂದರ್ಭದಲ್ಲಿ ಖ್ಯಾತ ರಾಜಕೀಯ ಚಿಂತಕರಾಗಿದ್ದಂತಹ ಎಡ್ಲಿ ಬುಲ್ ಅವರು ಈ ಅಂತಾರಾಷ್ಟ್ರೀಯ ಸಂಬಂಧವನ್ನು ಎರಡು ದೃಷ್ಟಿಕೋನಗಳಲ್ಲಿ ವಿಂಗಡಣೆ ಮಾಡಿದ್ದಾರೆ. ಒಂದು ಸಾಂಪ್ರದಾಯಿಕ ದೃಷ್ಟಿಕೋನ, ಇನ್ನೊಂದು ವೈಜ್ಞಾನಿಕ ದೃಷ್ಟಿಕೋನ. ಈ ಸಾಂಪ್ರದಾಯಿಕ ದೃಷ್ಟಿಕೋನದಲ್ಲಿ, ಕ್ಲಾಸಿಕಲ್ ಅಪ್ರೋಚಸ್ ಅಂತ ನಾವೇನು ಕರಿತೀವಲ್ಲ, ಇದರಲ್ಲಿ ಪ್ರಮುಖವಾಗಿ ಸಂಪ್ರದಾಯಗಳು, ಆಚರಣೆಗಳು, ನಂತರವಾಗಿ ಇತರೆ ವಿಚಾರಗಳಿಗೆ ಆದ್ಯತೆಯನ್ನು ಕೊಟ್ಟಿದ್ದನ್ನು ನಾವು ಇಲ್ಲಿ ಕಾಣಬಹುದು. ಈ ಸಾಂಪ್ರದಾಯಿಕ ದೃಷ್ಟಿಕೋನವು ಹಲವು ರೀತಿಯ ವಿಧಾನಗಳನ್ನು ಒಳಗೊಂಡಿದೆ. ಪ್ರಮುಖವಾಗಿ ಇದು ಐತಿಹಾಸಿಕ ವಿಧಾನ, ತಾತ್ವಿಕ ವಿಧಾನ, ಕಾನೂನುಬದ್ಧ ವಿಧಾನ, ಸಾಂಸ್ಥಿಕ ವಿಧಾನ, ಮತ್ತು ಇದರೊಳಗೆ ಪ್ರಮುಖವಾಗಿ ಎರಡು ಶಾಖೆಗಳಿದ್ದಾವೆ. ಒಂದು ಆದರ್ಶವಾದ ಸಿದ್ಧಾಂತ, ಐಡಿಯಲಿಸ್ಟ್ ಥಿಯರಿ, ಇನ್ನು ಎರಡನೇದು ರಿಯಲಿಸ್ಟ್ ಅಪ್ರೋಚ್, ಅಂತಂದರೆ ವಾಸ್ತವವಾದ ಸಿದ್ಧಾಂತ. ಹಾಗಾದರೆ ಎರಡನೇ ದೃಷ್ಟಿಕೋನವನ್ನು ನಾವು ವೈಜ್ಞಾನಿಕ ದೃಷ್ಟಿಕೋನ ಅಂತ ಕರಿತೀವಿ. ಈ ವೈಜ್ಞಾನಿಕ ದೃಷ್ಟಿಕೋನ ಅಥವಾ ಇದರ ಇನ್ನೊಂದು ಹೆಸರು ಬಿಹೇವಿಯರಿಸಮ್ ಅಪ್ರೋಚ್, ವರ್ತನವಾದ ಅಥವಾ ವರ್ತನ ದೃಷ್ಟಿಕೋನ ಎಂಬುದಾಗಿ ಸಹ ವಿಜ್ಞಾನಿಗಳು ಇದನ್ನು ಕರೆದಿದ್ದಾರೆ. ಈ ವೈಜ್ಞಾನಿಕ ದೃಷ್ಟಿಕೋನದ ಚಿಂತನೆಗಳು ಎರಡನೇ ಮಹಾಯುದ್ಧದ ನಂತರವಾಗಿ ಅಂತಾರಾಷ್ಟ್ರೀಯ ರಾಜಕಾರಣದಲ್ಲಿ ಕಂಡು ಬಂದಂತಹ ಒಂದು ಪ್ರಮುಖವಾಗಿರುವಂತಹ ಸಂಗತಿ ಆಗಿದೆ. ಹಾಗಾದರೆ ಈ ಸಾಂಪ್ರದಾಯಿಕ ದೃಷ್ಟಿಕೋನದಲ್ಲಿ ಪ್ರಮುಖವಾಗಿ ಈ ಕ್ಲಾಸಿಕಲ್ ಅಪ್ರೋಚನ್ನು ಪ್ರತಿಪಾದಿಸಿದಂಥವರು ಎಡ್ಲಿ ಬುಲ್. ಇವರು ಅಂತಾರಾಷ್ಟ್ರೀಯ ರಾಜಕೀಯ ತಜ್ಞರು, ಇದರ ಕುರಿತಾಗಿರುವಂಥ ಪುಸ್ತಕನ ಸಹ ಬರೆದಿದ್ದಾರೆ. ಹಾಗಾದರೆ ಈ ಕ್ಲಾಸಿಕಲ್ ದೃಷ್ಟಿಕೋನದಲ್ಲಿ ಏನು ಬರುತ್ತಂದರೆ, ಇದು ತತ್ವಶಾಸ್ತ್ರ, ಫಿಲಾಸಫಿ, ಹಿಸ್ಟ್ರಿ ಮತ್ತು ಕಾನೂನುಗಳನ್ನು ಒಳಗೊಂಡಂತಹ ಒಂದು ವಿಚಾರವನ್ನು ಇಲ್ಲಿ ಇವರು ಪ್ರಸ್ತಾಪವನ್ನು ಪಡಿಸ್ತಾರೆ. ಹಾಗಾಗಿನೇ ಇದು ಕೇವಲ ಹೀಗೆ ಊಹೆಗಳ ಮೂಲಕವಾಗಿ ಇಂತಹ ರಾಜ್ಯಗಳು ಹೀಗೆ ರಚನೆಯಾದವು ಎಂಬುದಾಗಿ ತಮ್ಮದೇ ಆದ ಸಿದ್ಧಾಂತವನ್ನು ಹೇಳುತ್ತಾ ಇವರು ಮುಂದುವರಿಯುವುದನ್ನು ನಾವು ಕಾಣುತ್ತೀವಿ. ಆದರೆ ಮುಂದುವರೆದ ಹಾಗೆ ನಾವು ಈ ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿ ಆದರ್ಶವಾದ ಸಿದ್ಧಾಂತವನ್ನು ಕಾಣುತ್ತೀವಿ. ಇದು ಬಹಳ ಪ್ರಾಮುಖ್ಯವಾಗಿ ನಿಮಗೆ 16 ಪ್ರಶ್ನೆಗಳಿಗೆ ಬರುವಂಥ ಒಂದು ಕ್ವಶನ್ ಆಗಿದೆ. ಈ ಆದರ್ಶವಾದ ಸಿದ್ಧಾಂತವನ್ನು ಐಡಿಯಲಿಸ್ಟ್ ಥಿಯರಿ ಅಂತ ಕರಿತೀವಿ. ಇದರ ಪ್ರಮುಖವಾಗಿರುವಂಥ ಇವರ ಚಿಂತನೆಗಳೇನಂತಂದರೆ, ರಾಷ್ಟ್ರಗಳ ಕುಟುಂಬವನ್ನು ಸ್ಥಾಪಿಸುವ ಮೂಲಕವಾಗಿ ಯುದ್ಧ, ಹಿಂಸೆ, ಅನೈತಿಕತೆಯನ್ನು ತಡಿಬಹುದು ಎಂಬುದಾಗಿ ಹೇಳುವಂಥ ಒಂದು ಪಂಥವು ಎರಡನೇ ಮಹಾಯುದ್ಧದ ನಂತರವಾಗಿ ಹುಟ್ಟಿಕೊಳ್ಳುತ್ತೆ. ಅಂದರೆ ಯಾವುದೇ ಒಂದು ರಾಷ್ಟ್ರದಲ್ಲಿ ಉತ್ತಮವಾಗಿರುವಂಥ ರಾಷ್ಟ್ರಗಳ ಕುಟುಂಬವನ್ನು ಸ್ಥಾಪಿಸಬೇಕು. ಆ ಮೂಲಕವಾಗಿ ಒಂದನೇ ಮಹಾಯುದ್ಧದಲ್ಲಿ ಆಗಲ್ಪಟ್ಟಂಥ ಅನಾಹುತ, ಎರಡನೇ ಮಹಾಯುದ್ಧದ ಮೂಲಕವಾಗಿ ವಿಶ್ವವು ಅನುಭವಿಸಲ್ಪಟ್ಟಂಥ ಸಂಕಟ,
ಮತ್ತು ಅನೈತಿಕತೆ ಇಮ್ಮಾರಲಿಟಿ ಇಂಥವನ್ನ ತಡೆಯುವುದರ ಮೂಲಕವಾಗಿ ಜನರಲ್ಲಿ ಒಂದು ಶಿಕ್ಷಣ, ಎರಡನೇದಾಗಿ ವಿವೇಚನೆ, ಮೂರನೇದಾಗಿ ಪ್ರಭುತ್ವ ಅಥವಾ ವಿಜ್ಞಾನದ ನೆರವಿನಿಂದ ಸಮಾಜದಲ್ಲಿ ಸಾಮರಸ್ಯವನ್ನು ಹುಟ್ಟು ಹಾಕಬಹುದು ಎಂಬುದಾಗಿ ಈ ಪಂಥದ ಚಿಂತಕರು ವಿವರಿಸಿದ್ದಾರೆ. ಯಾವುದೇ ರಾಷ್ಟ್ರಗಳಲ್ಲಿ ನ್ಯಾಯಬದ್ಧ ರಾಜಕಾರಣವಿರುತ್ತವೆ. ಅಧಿಕಾರವನ್ನು ಹಿಡಿಲಿಕ್ಕಾಗಿನೇ ಅವರು ಒಂದು ರೀತಿಯ ದ್ವೇಷದ ರಾಜಕಾರಣ ಮಾಡುವ ಮೂಲಕವಾಗಿ ಅಧಿಕಾರವನ್ನು ಸ್ಥಾಪಿಸುತ್ತಾರೆ. ಹಾಗಾದರೆ ಆದರ್ಶವಾದ ಸಿದ್ಧಾಂತದ ಪ್ರತಿಪಾದಕರು ಯಾರಂದರೆ, ಈ ಒಂದು ಥಿಯೋರಿ ಐಡಿಯಲಿಸ್ಟ್ ಥಿಯರಿಯನ್ನು ಪ್ರೊಪಗೇಟ್ ಮಾಡಿದಂಥ ವ್ಯಕ್ತಿಗಳು ವುಡ್ರೋ ವಿಲ್ಸನ್. ಒಂದನೇ ಮಹಾಯುದ್ಧದ ನಂತರವಾಗಿ 14 ಶಾಂತಿ ಸೂತ್ರಗಳನ್ನು ಇಟ್ಟುಕೊಂಡು ರಾಷ್ಟ್ರ ಸಂಘವನ್ನು ಸ್ಥಾಪನೆ ಮಾಡಲಿಕ್ಕೆ ವಿಲ್ಸನ್ ಅವರು ಬಹುದೊಡ್ಡ ಕಾರಣ ಎಂಬುದಾಗಿ ನಮಗೆ ತಿಳಿದು ಬರುತ್ತೆ. ವುಡ್ರೋ ವಿಲ್ಸನ್, ಬಟ್ಟರ್ ಫೀಲ್ಡ್, ಬಟ್ರೆಂಡ್ ರಸಲ್, ಕಂಡರ್ಸೆಂಟ್ ಇವರು ಇದರ ಪ್ರತಿಪಾದಕರಾಗಿದ್ದಾರೆ. 18ನೇ ಶತಮಾನ ಅಸ್ತಿತ್ವಕ್ಕೆ ಬಂದಾಗ ಆದರ್ಶವಾದ ದೃಷ್ಟಿಕೋನವು ಬಹಳ ವಿಶೇಷವಾಗಿ ಸಮಾಜದಲ್ಲಿ ಕಂಡುಬರುತ್ತೆ. ಇಲ್ಲಿ ಏನು ಕಾಣ್ತೀವಪ್ಪ ಅಂತಂದರೆ 1795 ಕಾಂಡೋಸ್ ಸೆಂಟ್ ಎಂಬ ವ್ಯಕ್ತಿ ಅಂತಾರಾಷ್ಟ್ರೀಯ ಸಂಬಂಧದಲ್ಲಿ ಆದರ್ಶವಾದ ಐಡಲಿಸಂ ಎಂಬ ಒಂದು ಆಧಾರವನ್ನು ಮುಖ್ಯವಾಗಿ ಅವನು ಎತ್ತಿಡಿತಾನೆ. ಈ ಕಾಂಡ್ರೋಸೆಂಟ್ ಅವರು ಯುದ್ಧ, ಅಸಮಾನತೆ ಮತ್ತು ನಿರಂಕುಶಗಳಿಂದ ಜಗತ್ತು ವಿಮೋಚನೆಗೊಂಡು ಜನರ ಕೈಯಲ್ಲಿ ಸಮಾನತೆ ಇರಬೇಕು, ವೈಯಕ್ತಿಕವಾದ ಸ್ವಾತಂತ್ರ್ಯ ಇರಬೇಕೆಂಬುದಾಗಿ ಇದನ್ನು ಪ್ರತಿಪಾದಿಸ್ತಾರೆ. ಇನ್ನು ಪ್ರಮುಖವಾಗಿ 18ನೇ ಶತಮಾನದಲ್ಲಿ ಉಂಟಾಗಲ್ಪಟ್ಟಂಥ ಫ್ರಾನ್ಸ್ ಮತ್ತು ಅಮೇರಿಕದ ಕ್ರಾಂತಿಗಳೇ ಇದಕ್ಕೆ ಒಂದು ಪ್ರೇರಣೆ ಎಂಬುದಾಗಿ ನಾವು ತಿಳ್ಕೊಳ್ಬೇಕು. 1789 ಫ್ರೆಂಚ್ ಕ್ರಾಂತಿಯ ಮುಖ್ಯ ಉದ್ದೇಶನೇ 14ನೇ ಲೂಯಿ ಮನೆತನ ದೊರೆಗಳ ದರ್ಪಿಷ್ಟತ, ನಿರಂಕುಶತೆ, ಆ ಪ್ರಭುತ್ವವನ್ನು ನಾಶಪಡಿಸಿ ಪ್ರಜಾಪ್ರಭುತ್ವವನ್ನು ಸ್ಥಾಪನೆ ಮಾಡಬೇಕೆಂಬುದಾಗಿ ಅಂದಿನ ಕಾಲದಲ್ಲಿ ಈ ಕ್ರಾಂತಿಯನ್ನು ರಕ್ತರಹಿತ ಕ್ರಾಂತಿ ಎಂದು ಕರೆಯುತ್ತೀವಿ. ಫ್ರಾನ್ಸಿನ ಕ್ರಾಂತಿಯ ಮೂರು ಮುಖ್ಯವಾದ ಸ್ಲೋಗನ್ಗಳು ಲಿಬರ್ಟಿ, ಇಕ್ವಾಲಿಟಿ ಅಂಡ್ ಫ್ರೆಟರ್ನಿಟಿ, ಸ್ವಾತಂತ್ರ್ಯ, ಸಮಾನತೆ ಮತ್ತು ಭ್ರಾತೃತ್ವ ತತ್ವಗಳ ಮೇಲೆ ಅಲ್ಲಿನ ಕ್ರಾಂತಿ ಆರಂಭವಾಯಿತು. ಹಾಗೆಯೇ ಅಮೇರಿಕದಲ್ಲಿ ಹಕ್ಕುಗಳು, ನಮಗೆ ಸಮಾನತೆ ಮತ್ತು ಹಕ್ಕುಗಳು ಬೇಕೆಂಬುದಾಗಿ ಅಲ್ಲಿ ಕ್ರಾಂತಿಯನ್ನು ಆರಂಭವಾಗಿದ್ದನ್ನು ನಾವು ಕಾಣಬಹುದು. ಇನ್ನು ಮುಂದಿನದಾಗಿ ಮುಂದಿನ ಸಿದ್ಧಾಂತವನ್ನು ನಾವು ಏನಂತ ಕರಿತೀವಿ ಅಂದರೆ ರಿಯಲಿಸ್ಟ್ ಥಿಯರಿ, ಅಂದರೆ ವಾಸ್ತವಿಕ ಸಿದ್ಧಾಂತ, ವಾಸ್ತವವಾದವನ್ನು ಇವರು ಪ್ರತಿಪಾದಿಸ್ತಾರೆ. ಅವರು ಅಲ್ಲಿ ಐತಿಹಾಸಿಕ ತತ್ವಗಳು, ಕಾನೂನುಬದ್ಧ ನಡವಳಿಕೆಗಳು, ಮಾನವನು ಸ್ವಭಾವತಃ ಒಳ್ಳೆಯವನು, ಒಬ್ಬ ವ್ಯಕ್ತಿ ಕಲ್ಯಾಣ ಪ್ರಗತಿಯಲ್ಲಿ ಆಸಕ್ತಿ ಹೊಂದಿರುತ್ತಾನೆ ಮತ್ತು ನೈತಿಕತೆ, ಆಶಾವಾದ ಇತರ ಎಲ್ಲ ಪ್ರಿನ್ಸಿಪಲ್ಗಳನ್ನು ಆದರ್ಶವಾದಿಗಳು ಅಳವಡಿಸಿಕೊಂಡಿದ್ರೆ ಈ ರಿಯಲಿಸ್ಟ್ಗಳು ಸಿದ್ಧಾಂತವನ್ನು ಶಕ್ತಿ ಸಿದ್ಧಾಂತವೆಂತ ಕರೆಯುತ್ತವೆ. ಅಂದರೆ ಅಧಿಕಾರವನ್ನು ಪಡೆಯುವುದೇ ಪ್ರಮುಖವಾದಂಥ ಒಂದು ಗುರಿ ಎಂಬುದಾಗಿ ಇವರು ಹೇಳ್ತಾರೆ. ವಿಶ್ವದಲ್ಲಿ ಬಲಿಷ್ಠ ರಾಷ್ಟ್ರಗಳು ಬಲಿಷ್ಠವಾಗಿರಲಿಕ್ಕೆ ಕಾರಣವೇನಂತಂದರೆ ತಮಗಿರುವಂಥ ಅಧಿಕಾರ. ಹಾಗಾಗಿ ರಾಜಕಾರಣದಲ್ಲಿ ಅಧಿಕಾರ ಹಿಡಿಯುವುದು ಪ್ರಮುಖ ವಿಚಾರ, ಅದಕ್ಕೆ ವಾಸ್ತವವಾದಿಗಳು ಹೆಚ್ಚು ಆದ್ಯತೆ ನೀಡಲಾಗಿದ್ದಾರೆ. 20ನೇ ಶತಮಾನದ ಆರಂಭದಲ್ಲಿ ಅಮೇರಿಕಾ ಸ್ಟ್ರಾಟಜಿ ಇನ್ ವರ್ಲ್ಡ್ ಪಾಲಿಟಿಕ್ಸ್ ಎಂಬ ಕೃತಿಯನ್ನು ಬರೆದಂತಹ ಎಂದೇ ಸ್ಟೇಟ್ಮೆನ್ ಅವರು ಮೊಟ್ಟ ಮೊದಲ ಬಾರಿಗೆ ಈ ವಾಸ್ತವದ ಸಿದ್ಧಾಂತಕ್ಕೆ ಬೆಳಕು ಚೆಲ್ಲಿದ ಚಿಂತಕನಾಗಿದ್ದಾನೆ. ಅಲ್ಲಿ ಅವರು ಹೇಳ್ತಾರೆ, ಬೇರೆ ರಾಜ್ಯಗಳಿಗೆ ಹೋಲಿಸಿದರೆ ಯಾವುದೇ ಒಂದು ರಾಷ್ಟ್ರ ಶಕ್ತಿ ಮತ್ತು ಅಧಿಕಾರವನ್ನು ಹಿಡಿಯುವುದರಲ್ಲಿ, ಸಂರಕ್ಷಿಸಿಕೊಳ್ಳುವುದರಲ್ಲಿ ಆ ರಾಜ್ಯ ಮೊದಲು ಆದ್ಯತೆ ಕೊಡಬೇಕೆಂಬುದಾಗಿ ಈ ಕೃತಿಯಲ್ಲಿ ಬರೆಯಲ್ಪಟ್ಟಿದ್ದಾರೆ. ಆದರೆ 2ನೇ ಮಹಾಯುದ್ಧದ ನಂತರವಾಗಿ 1945 2ನೇ ವರ್ಲ್ಡ್ ವಾರ್ ಆದ ನಂತರವಾಗಿ ಈ ಒಂದು ವಾಸ್ತವ ಸಿದ್ಧಾಂತದ ಮೇಲೆ ಪ್ರತಿಪಾದಿಸಿ, ಬಲವಾಗಿ ಪ್ರತಿಪಾದಿಸಿ ಇದಕ್ಕೊಂದು ನೆಲೆಗಟ್ಟನ್ನು ಕಂಡುಕೊಂಡಂಥ ವ್ಯಕ್ತಿ ಯಾರಂದರೆ H.J. ಮಾರ್ಗಂತೋ. ಇವರನ್ನು ನಾವು ವಾಸ್ತವದ ಸಿದ್ಧಾಂತದ
ಪ್ರಮುಖವಾಗಿರುವಂತಹ ಪ್ರತಿಪಾದಕನೆಂಬುದಾಗಿ ನಾವು ಕರೆಯುತ್ತೀವಿ. ಇವರು ಹೇಳಿದಂಥ ಒಂದು ಸೆಂಟೆನ್ಸ್ ಅನ್ನು ನಾನು ಕೋಟ್ ಮಾಡ್ತೀನಿ. ಇವರು ಯುದ್ಧದ ಕಾಲದ ನಂತರ, ಅಂದರೆ ಎರಡನೇ ಮಹಾಯುದ್ಧದ ಕಾಲದ ನಂತರದ ಕಾಲವನ್ನು ಇವರು ಅತ್ಯಂತ ಬಲವಾದ ಪ್ರತಿಪಾದಕರಾಗಿ ಕಾಣ್ತಾರೆ. ಇದು ರಾಷ್ಟ್ರಗಳ ಭದ್ರತೆ ಮತ್ತು ಶಕ್ತಿ ಅಧಿಕಾರ ಮೂಲಕವಾಗಿ ದೇಶವನ್ನು ರಕ್ಷಿಸಿಕೊಳ್ಳಬಹುದು ಎಂಬುದಾಗಿ ಸಹ ವಿವರಿಸಿದ್ದಾರೆ. ವಾಸ್ತವಾದವು ಇದು ರಾಷ್ಟ್ರಗಳ ಭದ್ರತೆ ಮತ್ತು ಶಕ್ತಿ ಅಧಿಕಾರದ ಮೂಲಕ ದೇಶವನ್ನು ರಕ್ಷಿಸಿಕೊಳ್ಳಬಹುದು ಎಂಬುದಾಗಿ ವಿವರಿಸುತ್ತೆ. ಸೊ ಬ್ಯಾಲೆನ್ಸ್ ಆಫ್ ಪವರ್ಸ್, ಸಮತೋಲನದ ಅಧಿಕಾರ ಸಿದ್ಧಾಂತವನ್ನು ವಿವರಿಸುತ್ತೆ. ಇನ್ನೊಂದು ಸರಳವಾಗಿ ಹೇಳಬೇಕಂದ್ರೆ ಅಂತಾರಾಷ್ಟ್ರೀಯ ಸಂಬಂಧದಲ್ಲಿ ವಾಸ್ತವಾದವು ಅಮೂರ್ತ ಆಲೋಚನೆಗಳಿಗೆ, ಅಬ್ಸ್ಟ್ರಾಕ್ಟ್ ಥಿಂಕಿಂಗ್ಗೆ ಅವಕಾಶ ಕೊಡದೆ ಯಾವುದೇ ರಾಷ್ಟ್ರವಾಗಲಿ ಅಂತಿಮ ಗುರಿ ಏನಂದರೆ ವಿಶ್ವದಲ್ಲಿ ಸಾರ್ವಭೌಮತ್ವವನ್ನು ಸ್ಥಾಪಿಸಿ ನಾನು ಮೇಲುಗೈ ಸಾಧಿಸಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಖ್ಯಾತಿ ಪಡಿಬೇಕನ್ನೋದು ಪ್ರತಿಯೊಂದು ರಾಷ್ಟ್ರದ ಆಲೋಚನೆ. ಅದಕ್ಕಾಗಿ ಅದು ತನ್ನ ದೇಶವನ್ನು ಭದ್ರಪಡಿಸಿಕೊಳ್ಳುತ್ತೆ, ಸೈನಿಕ ವ್ಯವಸ್ಥೆಯನ್ನು ದೃಢಪಡಿಸಿಕೊಳ್ಳುತ್ತೆ, ಅದಕ್ಕಾಗಿ ಯುದ್ಧ ಮಾಡಲಿಕ್ಕೂ ಮತ್ತು ಸಂಘರ್ಷ ಯಾವಾಗಲೂ ನಡೀತಾ ಇರುತ್ತೆ ಎಂಬುದಾಗಿ ಸ್ಟ್ರೈಕ್ ಮ್ಯಾನ್ ಅವರು ತಿಳಿಸಿದ್ದಾರೆ. ಇಲ್ಲಿ ಪ್ಲೇಟೋ ಅವರ ತತ್ವವನ್ನು ಹೇಳೋದಿಲ್ಲ, ಮೆಕವಲ್ಲಿಯ ಅನುಭವಜನ್ಯ ತತ್ವ ಡಾಕ್ಟ್ರಿನ್ ಆಫ್ ಎಕ್ಸ್ಪೆಂಡೆನ್ಸಿ ಅಥವಾ ಜಾನ್ ಲಾಕ್ ಅವರು ಪ್ರತಿಪಾದಿಸುವ ಪ್ರಯೋಗಾತ್ಮಕ ತತ್ವ ಎಂಪ್ಯಾರಿಸಮ್ ಅಲ್ಲ. ವಾಸ್ತವದ ಅರ್ಥ ಭದ್ರತೆ ಮತ್ತು ಶಕ್ತಿಯ ಮೂಲಕ ಅಧಿಕಾರವನ್ನು ಹಿಡಿಯುವುದಾಗಿದೆ. ದೇಶ ಭದ್ರಪಡಿಸಿಕೊಳ್ಬೇಕು, ಆ ಮೂಲಕವಾಗಿ ನಾವು ಏಷ್ಯಾದಲ್ಲಿ ಹೇಗೆ ಚೀನಾ ಸಾರ್ವಭೌಮತೆ ಸಾಧಿಸ್ಬೇಕಂತ ಒಂದು ಕಡೆ ಆದರೆ ಭಾರತ ತಾನು ತನ್ನ ಅಧಿಕಾರದ ಮೂಲಕವಾಗಿ ಏಷ್ಯಾ ಖಂಡದಲ್ಲಿ ಪ್ರಬಲ ರಾಷ್ಟ್ರವಾಗಿ ಹೊರಹೊಮ್ಮಬೇಕೆಂಬುದಾಗಿ ಈಗ ಕೆಲಸವನ್ನು ಮಾಡ್ತಾ ಇದೆ. ಆ ನಿಟ್ಟಿನಲ್ಲಿ ಕಾರ್ಯೋನ್ಮುಖವಾಗಿದೆ. ಇನ್ನು ಈ ವಾಸ್ತವಾದಿಗಳು ಪೊಲಿಟಿಕಲ್ ಸ್ಟ್ಯಾಂಡರ್ಡ್ಗೆ ಆದ್ಯತೆ ಕೊಟ್ಟಿದ್ದಾರೆ, ರಾಜಕಾರಣವನ್ನು ಸೋಗುತ್ತ ಕರೆದಾರೆ. ಇಟ್ ಈಸ್ ಎ ಪೊಲಿಟಿಕಲ್ ಇಂಬ್ಯಾಲೆನ್ಸ್ ಅಂತ ಕರೆದು ಆದರ್ಶ ರಾಜ್ಯದಲ್ಲಿ ಅಥವಾ ವಾಸ್ತವವಾದದಲ್ಲಿ ಯಾವಾಗಲೂ ಸಹ ನೈಪುಣ್ಯತೆ ಉಳ್ಳಂಥ ವ್ಯಕ್ತಿಗಳು ಇರಬೇಕು. ರಾಜಕೀಯ ಮಾನದಂಡಗಳೇ ಇದಕ್ಕೆ ಪ್ರಥಮ ಆದ್ಯತೆ. ಒಳ್ಳೆಯ ಲೀಡರ್ಸ್ ಉತ್ತಮ ರಾಷ್ಟ್ರವನ್ನು ಕಟ್ತಾನೆ, ಬಲಹೀನ ಲೀಡರ್ ಅಥವಾ ನಾಯಕ ತನ್ನ ರಾಷ್ಟ್ರವನ್ನು ಕಳ್ಕೊಳ್ತಾನೆ ಎಂಬುದಾಗಿ ತಿಳಿಸುತ್ತೆ. ಹಾಗೆ ಈ ಆದರ್ಶ ವಾಸ್ತವಾದಿಗಳು ಹೇಳುವಂಥ ವಿಚಾರ, ಯಾವುದೇ ದೇಶಗಳು ಸ್ವಯಂ ರಕ್ಷಣಾ ವ್ಯವಸ್ಥೆಯನ್ನು ಹೊಂದಿರಬೇಕು, ಇತರ ಯಾವುದೇ ಮೈತ್ರಿಕೂಟದ ಬಲವನ್ನು ಅವರು ಹೊಂದಿರಬಾರದು, ತನ್ನದೇ ಆಗಿರುವಂತಹ ಸ್ವಯಂ ಸಂರಕ್ಷಣೆ ಉಳ್ಳಂತಹ ಡಿಫೆನ್ಸ್ ಹೊಂದಿರಬೇಕು. ಆ ಮೂಲಕವಾಗಿ ವಿರೋಧಿ ರಾಷ್ಟ್ರಗಳು ತನ್ನ ಮೇಲೆ ಯುದ್ಧಕ್ಕೆ ಬರೋದ ರೀತಿಯಲ್ಲಿ ಕಾಪಾಡಿಕೊಳ್ಬೇಕು. ಇದು ಈ ವಾಸ್ತವಾದಿಗಳ ಒಂದು ಮುಖ್ಯವಾಗಿರುವಂಥ ಪರಿಕಲ್ಪನೆ. ಇನ್ನು ವಾಸ್ತವಾದಿಗಳ ತತ್ವವನ್ನು ನೋಡೋದಾದರೆ ಅವ್ರು ಹೇಳ್ತಾರೆ, ಮಾನವ ಸ್ವಭಾವತಃ ಪಾಪಿ ಅಥವಾ ದುಷ್ಟ. ಇವನು ಕೇವಲ ಸಹನೆಯಿಂದ ಹೇಳಿದರೆ ಯಾವತ್ತೂ ಸಹ ಸುಮ್ಮನಿರೋದಿಲ್ಲ. ಅವನು ಯುದ್ಧ ಮತ್ತು ಬಲಪ್ರಯೋಗದ ಮೂಲಕವಾಗಿ ಅವನನ್ನು ತಡೆಗಟ್ಟಬಹುದು ಎಂಬುದಾಗಿ ಇವರು ವಿವರಿಸಿದ್ದಾರೆ. ಮಾನವನ ಮನಸ್ಸಿನಲ್ಲಿ ಮನೆ ಮಾಡಿರುವ ಅಧಿಕಾರ ದಹ ತನ್ನ ಸಹವರ್ತಿಗಳ ಮೇಲೆ ಪ್ರಾಬಲ್ಯವನ್ನು ಸಾಧಿಸಬೇಕು ಎನ್ನುವ ಗುಣಯುತ ನಿಮಿತ್ತ ಯುದ್ಧ ಅನಿವಾರ್ಯವಾಗಿದೆ. ಇಂತಹ ಯುದ್ಧವು ಅಂತಾರಾಷ್ಟ್ರೀಯ ರಾಜಕಾರಣದಲ್ಲಿ ಅಧಿಕಾರಕ್ಕಾಗಿ ನಡೆಯುವ ಹೋರಾಟವಾಗಿದೆ. ಎಲ್ಲ ಯುದ್ಧಗಳ ಹಿಂದೆ ಇರುವಂತಹ ಒಂದು ಸಿಂಪಲ್ ಅಜೆಂಡಾ, ಅಧಿಕಾರವನ್ನ ಸ್ಥಾಪಿಸಬೇಕು. ಈ ಅಧಿಕಾರ ಪಡೆಯಬೇಕೆಂಬುದರ ಜೊತೆ ಜೊತೆಗೆ ರಾಷ್ಟ್ರೀಯ ಸ್ವಹಿತಾಸಕ್ತಿಗೆ ಇತರ ಎಲ್ಲಾ ರಾಷ್ಟ್ರೀಯ ಗುರಿ ಮತ್ತು ಉದ್ದೇಶಗಳು ಅಧೀನಗೊಳಿಸಬೇಕು. ನನ್ನ ರಾಷ್ಟ್ರದ ಗುರಿ ಮತ್ತು ಉದ್ದೇಶಗಳು ಹಿತಾಸಕ್ತಿ ಗುಣಗಣವಾಗಿ ರಾಷ್ಟ್ರ ನಿರ್ಮಿಸಬೇಕೆಂಬ ಕಲ್ಪನೆಯನ್ನು ಹೊಂದಿರುತ್ತವೆ.
ಜೊತೆಗೆಳ್ತಾರೆ ಅಧಿಕಾರ ಹಿಡಿಯುವುದಕ್ಕಾಗಿ ಸ್ವಂತ ಬಲವನ್ನು ಹೊಂದಿರಬೇಕೆ ಹೊರತು ಮೈತ್ರಿಕೂಟದ ರಾಷ್ಟ್ರಗಳ ಮೇಲೆ ಹೆಚ್ಚು ಅವಲಂಬಿತವಾಗಿರಬಾರದು. ಅವರು ಯಾವ ಬೇಕಾದರೂ ಬೇರೆ ಗುಂಪನ್ನು ಸೇರಿ ನಮ್ಮನ್ನು ನಿರ್ಬಲಗೊಳಿಸ್ತಾರೆ ಎಂಬುದಾಗಿ ತಿಳಿಸಿದ್ದಾರೆ. ಇನ್ನು ಖ್ಯಾತ ರಾಜಕೀಯ ಚಿಂತಕರಾದಂತಹ ಎಚ್ ಸಿ ಮಾರ್ಗಂತೋ ಎಂಬ ವ್ಯಕ್ತಿ ವಾಸ್ತವವಾದದಲ್ಲಿ ವಾಸ್ತವಿಕ ತತ್ವದಲ್ಲಿ ಆರು ಪ್ರಮುಖ ವಿಚಾರಗಳನ್ನು ತಿಳಿಸಿದ್ದಾರೆ. ಅವರೊಂದು ಕೃತಿ ಬರೀತಾರೆ, ಪಾಲಿಟಿಕ್ಸ್ ಅಮಾಂಗ್ ದ ನೇಷನ್ ಎಂಬ ಕೃತಿಯಲ್ಲಿ ಒಟ್ಟು ಆರು ವಿಚಾರಗಳನ್ನು ತಿಳಿಸಿದ್ದಾರೆ. ಅವು ನೋಡಿಕೊಳ್ಳೋಣ. ಒಂದನೇದು ಮಾನವ ಸ್ವರೂಪದ ವಸ್ತುನಿಷ್ಠ ನಿಯಮಗಳು, ಇಟ್ ಮೀನ್ಸ್ ಅಬ್ಜೆಕ್ಟಿವ್ಸ್ ಲಾ ಆಫ್ ಹ್ಯೂಮನ್ ನೇಚರ್. ಪಾಲಿಟಿಕ್ಸ್ ಈಸ್ ಗವರ್ನ್ಡ್ ಬೈ ದ ಅಬ್ಜೆಕ್ಟಿವ್ ಲಾಸ್ ಇನ್ಹೆರಿಟೆಡ್ ಇನ್ ಹ್ಯೂಮನ್ ನೇಚರ್. ಅಂದರೆ ಮಾನವನ ಸ್ವಭಾವದಲ್ಲಿ ಬೇರೂರಿರುವ ವಸ್ತುನಿಷ್ಠವಾದಂತಹ ನಿಯಮಗಳಿಂದ ರಾಜಕಾರಣ ನಿರ್ಧರಿಸಲ್ಪಡುತ್ತೆ. ಅದಕ್ಕಾಗಿ ಹೇಳ್ತಾರೆ, ಇತಿಹಾಸವು ಉಳಿವಿಗಾಗಿ ಹೋರಾಟ ನಡೆಸಿದ ಒಂದು ಕಥನವಾಗಿದೆ. ಯಾವುದೇ ಒಂದು ಇತಿಹಾಸ ಓದಿದ್ರೂ ಅಲ್ಲಿ ಒಂದು ಅದರ ಹಿನ್ನೆಲೆ ನೋಡುವಾಗ ಕೇವಲ ಅಧಿಕಾರವನ್ನು ಹಿಡಿಲಿಕ್ಕೆ ಸಾಮ್ರಾಜ್ಯವನ್ನು ಸ್ಥಾಪಿಸಲಿಕ್ಕಿರುವಂಥ ಒಂದು ಹೋರಾಟದ ಕಥೆಯೇ ಇತಿಹಾಸ. ಹಾಗಾಗಿ ಮಾನವ ಏನು ಮಾಡ್ತಾನಪ್ಪ ಅಂದರೆ ಇತಿಹಾಸದುದ್ದಕ್ಕೂ ತನ್ನ ರಕ್ಷಿಸಿಕೊಳ್ಬೇಕು, ತನ್ನ ರಾಜ್ಯ ರಕ್ಷಿಸಿಕೊಳ್ಬೇಕು, ತನ್ನ ಪಡೆಯನ್ನು ಸಂರಕ್ಷಿಸಿಕೊಳ್ಬೇಕು, ತನ್ನ ಪ್ರಾದೇಶಿಕತೆಯನ್ನು ತನ್ನ ಭಾಷೆಯನ್ನು ಕಾಪಾಡಿಕೊಳ್ಬೇಕು ಎಂಬುದಾಗಿ ಅವನು ಕೆಲವು ನಿಯಮಗಳನ್ನು ಇಟ್ಕೊಂಡು ಗೌರವಯುತದ ಸ್ಥಾನದಲ್ಲಿ ಜೀವಿಸಬೇಕೆಂಬುದಾಗಿ ಬಯಸ್ತಾನೆ. ಇದು ಒಂದನೇ ನಿಯಮವಾದರೆ, ಇನ್ನು ಎರಡನೇ ನಿಯಮ ಯಾವುದಂತಂದರೆ ಶಕ್ತಿಯ ಹಿನ್ನೆಲೆಯಲ್ಲಿ ರಾಷ್ಟ್ರೀಯ ಹಿತಾಸಕ್ತಿಗೆ ಒತ್ತು ಕೊಡ್ತಾರೆ. ಇಂಟ್ರೆಸ್ಟ್ ಇನ್ ಟರ್ಮ್ ಆಫ್ ಪವರ್, ಪಾಲಿಟಿಕ್ಸ್ ಈಸ್ ಆಲ್ ಅಬೌಟ್ ದ ಪವರ್. ದ ಸಿಂಪಲ್ ವರ್ಡ್ ಪಾಲಿಟಿಕ್ಸ್ ನೈದರ್ ಎನಿಥಿಂಗ್, ಇಟ್ ಈಸ್ ಅ ಫೇಲ್ಯೂರ್ ಆಫ್ ದ ಡಿಫೀಟ್. ಇಟ್ ಈಸ್ ಅಬೌಟ್ ಆಲ್ ಟು ದ ಪವರ್ ಸೆಂಟ್ರಲಿ ಆಫ್ ದಿ ಪವರ್. ವಿ ಕೆನಾಟ್ ವಿಥೌಟ್ ಪವರ್ ವಿ ಕೆನಾಟ್ ಲೀವ್ ಅನ್ನೋ ಒಂದು ಸ್ಲೋಗನ್ ಅನ್ನ ಇವತ್ತು ಅಂತಾರಾಷ್ಟ್ರೀಯ ರಾಜಕಾರಣದಲ್ಲಿ ನೋಡುತ್ತೀವಿ. ಅಂದ್ರೆ ಏನು, ಇಲ್ಲಿ ಪ್ರತಿಯೊಂದು ನೀತಿ ಮತ್ತು ನಿಯಮಗಳು ಯಾವುದೇ ರಾಷ್ಟ್ರಗಳು ತಾನು ತನ್ನತನವನ್ನು ಬಿಟ್ಟುಕೊಡದ ರೀತಿಯಲ್ಲಿ ಅಧಿಕ ಶಕ್ತಿಯ ಬಲವನ್ನು ಉಪಯೋಗಿಸಿ ಪವರ್ ಕೋಶನ್ಸ್ ಅನ್ನ ಬಳಸಿಕೊಂಡು ತನ್ನ ರಾಷ್ಟ್ರೀಯ ಪ್ರಾದೇಶಿಕತೆಯನ್ನು, ತನ್ನ ರಾಷ್ಟ್ರೀಯ ಗಡಿಯನ್ನು, ತನ್ನ ರಾಷ್ಟ್ರೀಯ ರಾಜಕಾರಣವನ್ನು, ತಾನು ನಂಬಲ್ಪಟ್ಟಂಥ ತತ್ವ ಸಿದ್ಧಾಂತವನ್ನು ಉಳಿಸಿಕೊಳ್ಬೇಕನ್ನೋದು ಆ ರಾಷ್ಟ್ರದ ಅಥವಾ ಆ ಒಂದು ದೇಶದ ಒಲವಾಗಿದೆ ಎಂಬುದಾಗಿ ತಿಳಿಸಿದ್ದಾರೆ. ಇನ್ನು ಮೂರನ್ನು ನೋಡುತ್ತವೆ, ರಾಷ್ಟ್ರೀಯ ಹಿತಾಸಕ್ತಿ ನಿರ್ದಿಷ್ಟವಾದುದಲ್ಲ, ಈ ಹಿತಾಸಕ್ತಿಗಳು ಚಲನಶೀಲವಾದವು. ಇಂಟ್ರೆಸ್ಟ್ ಆಫ್ ಡೈನಾಮಿಕ್ ಅಂತ ಕರಿತೀವಿ. ದ ಕಾನ್ಸೆಪ್ಟ್ ಆಫ್ ದಿ ಇಂಟ್ರೆಸ್ಟ್ ಡಿಫೈನ್ ಆಸ್ ಎ ಪವರ್ ಈಸ್ ಯೂನಿವರ್ಸಲಿಟಿ ವ್ಯಾಲಿಡ್ ಕಾನ್ಸೆಪ್ಟ್. ಅಂದರೆ ಅರ್ಥವೇನಂದ್ರೆ ರಾಷ್ಟ್ರೀಯ ಹಿತಾಸಕ್ತಿ ಮತ್ತು ಅಧಿಕಾರ ಅಥವಾ ಬಲ ಎಲ್ಲ ಸಂದರ್ಭಗಳಲ್ಲಿ ಒಂದೇ ರೀತಿ ಇರೋದಿಲ್ಲ, ಅದು ಕಾಲಕ್ಕೆ ತಕ್ಕ ಹಾಗೆ ಬದಲಾವಣೆ ಉಂಟಾಗುತ್ತೆ. ಹಿಟ್ಲರ್ನ ಕಾಲದಲ್ಲಿದ್ದಂತಹ ಒಂದು ರಾಷ್ಟ್ರೀಯ ಹಿತಾಸಕ್ತಿ ಬೇರೆಯಾಗಿತ್ತು, 21ನೇ ಶತಮಾನದಲ್ಲಿ ಆ ರೀತಿ ನಿರಂಕುಶ ಪ್ರಭುತ್ವವನ್ನು ಸ್ಥಾಪನೆ ಮಾಡಬೇಕಂತ ಹೋದರೆ ವಿಶ್ವಸಂಸ್ಥೆ ನಮ್ಮನ್ನು ಮೂಗುದಾರ ಹಾಕಿ ಹಿಡಿಯುತ್ತೆ, ಅಥವಾ ಪ್ರಬಲ ರಾಷ್ಟ್ರಗಳು ಯಾರೆಲ್ಲ ಇರ್ತಾರೋ ಅವ್ರು ನಮ್ಮನ್ನು ಕಂಟ್ರೋಲ್ ಮಾಡ್ತಾರೆ. ಹಾಗಾಗಿ ಸಮಯಕ್ಕೆ, ಸಂದರ್ಭಕ್ಕೆ ಮತ್ತು ಸ್ಥಾನಮಾನಗಳಿಗೆ ಅನುಕೂಲವಾಗಿರುವಂತಹ ಈ ಹಿತಾಸಕ್ತಿ ಇದು ಕಾಲಕ್ಕಾಗಿ ಬದಲಾವಣೆ ಆಗ್ತಾ ಇರ್ತವೆ. ಮುಂದೆ ನಾಲ್ಕನೇ ತತ್ವ, ಸಾರ್ವತ್ರಿಕ ನೈತಿಕ ತತ್ವಗಳು ಅನ್ವಯವಾಗುವುದಿಲ್ಲ. ಅದರ ಅರ್ಥವೇನೆಂದರೆ ಯೂನಿವರ್ಸಲ್ ಮೋರಲ್ ಪ್ರಿನ್ಸಿಪಲ್ಸ್ ಇನ್ಕ್ಯಾಪಬಲ್ ಇನ್ ಅಪ್ಲಿಕಬಲ್. ಪೊಲಿಟಿಕಲ್ ರಿಯಲಿಸಂ ರೆಫ್ಯೂಸ್ ದ ಐಡೆಂಟಿಫೈ ದ ಮೋರಲ್ ಆಸ್ಪಿರೇಷನ್ಸ್. ಅಂದರೆ ರಾಜ್ಯಗಳ ವರ್ತನೆ ಕ್ರಿಯೆಗಳು ಚಟುವಟಿಕೆಗಳು ಅನ್ವಯಿಸಲು ಸಾಧ್ಯವಿಲ್ಲ ಮತ್ತು ಸಂದರ್ಭ ಕಾಲ ಸ್ಥಳಗಳಿಗೆ ಅನುಗುಣವಾಗಿ ಈ ಒಂದು ನೈತಿಕ ತತ್ವಗಳು ಇರುತ್ತವೆನಹ ಸಾರ್ವತ್ರಿಕವಾಗಿ ವಿಶ್ವದ ಎಲ್ಲ ರಾಷ್ಟ್ರಗಳಿಗೆ ಒಂದೇ ರೀತಿಯಾಗಿರುವಂಥ ತತ್ವಗಳು ಇರೋದಿಲ್ಲ.
ಹಾಗಾಗಿನೇ ರಾಜಕಾರಣದಲ್ಲಿ ವಿವೇಕವು ಅತ್ಯುನ್ನತ ಸದ್ಗುಣವಾಗಿದೆ. ಪ್ರುಡೆನ್ಸಿ ಈಸ್ ಅ ಸುಪ್ರೀಂ ವರ್ಷ ಪಾಲಿಟಿಕ್ಸ್. ಇಲ್ಲಿ ವಿವೇಕಕ್ಕೆ ಬಹಳ ಮಾನ್ಯತೆ ಕೊಟ್ಟಿದೆ. ರಾಜಕೀಯ ನೈತಿಕತೆಯು ಯಾವುದೇ ಕ್ರಿಯೆಯನ್ನು ಚಟುವಟಿಕೆಯನ್ನ ವರ್ತನೆಯನ್ನ ಅಂತಿಮವಾಗಿ ತನ್ನ ರಾಜಕೀಯ ಪರಿಣಾಮಗಳಿಂದ ನಿರ್ಧರಿಸುತ್ತೆ. ಅಧಿಕಾರ ತ್ಯಾಗ ಮಾಡುವಾಗಲೂ ಅಧಿಕಾರ ಹೊಂದಿಕೊಳ್ಳುವಾಗಲೂ ಆಯಾ ರಾಷ್ಟ್ರಗಳ ಸಮಯ ಸಂದರ್ಭಗಳನ್ನು ನಾವು ಗಮನಿಸುತ್ತೇವೆ. ಇನ್ನು ಆರನೇ ಒಂದು ಪ್ರಮುಖವಾಗಿರುವಂತಹ ಅಂಶ ರಾಷ್ಟ್ರಗಳ ನೈತಿಕ ಆಶಯಗಳು ಅಥವಾ ಇದೇದು ಪೊಲಿಟಿಕಲ್ ರಿಯಲಿಸಂ ರೆಫ್ಯೂಸ್ ಐಡೆಂಟಿಫೈ ದ ಮೋರಲ್ ಆಸ್ಪಿರೇಷನ್ಸ್. ಇಲ್ಲಿ ಏನಂತಂದ್ರೆ ಯಾವುದೇ ರಾಷ್ಟ್ರಗಳು ತನ್ನದೇ ಆಗಿರುವಂತಹ ನೈತಿಕ ಕಾನೂನುಗಳು ಇರ್ತವೆ, ಆ ನೆಲದ ಕಾನೂನುಗಳು. ಉದಾಹರಣೆಗೆ ಭಾರತದ ಕಾನೂನು ಭಾರತ ಸಂವಿಧಾನಕ್ಕೆ ಅನುಗುಣವಾಗಿದ್ದರೆ ಅಮೇರಿಕದ ಕಾನೂನುಗಳು ಅಮೇರಿಕದ ಸಂವಿಧಾನಕ್ಕೆ ಅನುಗುಣವಾಗಿ ಅಲ್ಲಿರ್ತವೆ. ಹಾಗಾಗಿನೇ ಈ ರಾಷ್ಟ್ರೀಯ ಸಿದ್ಧಾಂತದಲ್ಲಿ ಅಂತಾರಾಷ್ಟ್ರೀಯ ಸಿದ್ಧಾಂತದಲ್ಲಿ ರಾಷ್ಟ್ರಗಳನ್ನು ಪಾತ್ರಧಾರಿಗಳು ಅಂತ ಕರೆದಿದ್ದೇವೆ. ದೇ ಆರ್ ದ ಆಕ್ಟರ್ಸ್, ಆಕ್ಟರ್ಸ್, ನಾನ್ ಆಕ್ಟರ್ಸ್ ಅಂಡ್ ಸ್ಟೇಟ್ ಆಕ್ಟರ್ ಅಂತ ಕರೀತೀವಿ. ಹೀಗಾಗಿ ಈ ರಾಷ್ಟ್ರಗಳು ಒಳ್ಳೆಯ ಪಾತ್ರವನ್ನು ವಹಿಸಿಕೊಳ್ತವೆ. ವಿಶ್ವವನ್ನು ಆಳುವಂತಹ ನಿಯಮಗಳು ಎಲ್ಲ ರಾಷ್ಟ್ರಕ್ಕೆ ಒಂದೇ ತೆರನಾಗಿ ಇಲ್ಲದಿರುವುದನ್ನು ನಾವು ಕಾಣ್ತಾ ಇದ್ದೀವಿ. ಮುಂದೆ ಆರನೇ ಪಾಯಿಂಟು ರಾಜಕೀಯ ಕ್ಷೇತ್ರದ ಸ್ವಾಯಸತ್ತತೆ. ಪಾಲಿಸಿ ಮಸ್ಟ್ ಕಮ್ ಔಟ್ ಆಫ್ ದಿ ಪೊಲಿಟಿಕಲ್ ಅನಲೈಸಸ್ ಆ್ಯಂಡ್ ಅನಲೈಸಸ್ ಆಫ್ ದಿ ಪವರ್, ದ ಆಟೋನಮಿ ಆಫ್ ದಿ ಪೊಲಿಟಿಕಲ್ ಸ್ಪೇರ್. ಇಲ್ಲಿ ನಿಮಗೆ ಇನ್ನೂ ಅರ್ಥಗರ್ಭಿತವಾಗಬೇಕಂದ್ರೆ ಅರ್ಥಶಾಸ್ತ್ರಜ್ಞನೊಬ್ಬನು ತುಷ್ಟಿಗುಣದ ಹಿನ್ನೆಲೆಯಲ್ಲಿ ಚಿಂತೆ ಮಾಡ್ತಾನೆ. ವಕೀಲನೊಬ್ಬನು ಕಾನೂನಿಗನುಗುಣವಾಗಿ ಅವನು ತನ್ನ ವಾದ ಮಾಡ್ತಾನೆ. ನೀತಿವಾದಿಯೊಬ್ಬ ಮಾರಲಿಟಿ ಎಕ್ಸ್ಪ್ಲೈನ್ ಮಾಡುವಂಥ ವ್ಯಕ್ತಿ ವ್ಯಕ್ತಿಯ ನಡತೆ ಮತ್ತು ನೈತಿಕ ನಿಯಮಗಳ ಅನುಸಾರವಾಗಿ ಅವನು ಚಿಂತಿಸ್ತಾನೆ. ರಾಜಕೀಯದಲ್ಲಿ ವಾಸ್ತವವಾದಿಯೊಬ್ಬನು ಅಧಿಕಾರವನ್ನು ಅಥವಾ ಬಲವನ್ನು ಅಥವಾ ರಾಷ್ಟ್ರೀಯ ಹಿತಾಸಕ್ತಿಯ ಹಿನ್ನೆಲೆಯಲ್ಲಿ ಒಂದು ನಿರ್ದಿಷ್ಟವಾದ ನೀತಿ ಧೋರಣೆಯ ರಾಷ್ಟ್ರೀಯ ಹಿತಾಸಕ್ತಿ ಅದು ಸರಿಯಾಗಿದೆ ಎಂಬುದರ ಬಗ್ಗೆ ಕಾಳಜಿ ವಹಿಸ್ತಾನೆ. ಅಂದರೆ ಆಯಾ ಕ್ಷೇತ್ರಗಳು ತಮ್ಮದೇ ಆಗಿರುವಂಥ ಸ್ವಾಯಸತತೆ ಹೊಂದಿಕೊಂಡ ರೀತಿಯಲ್ಲಿ ಅಂತಾರಾಷ್ಟ್ರೀಯ ರಾಜಕಾರಣದಲ್ಲಿ ಇದು ತನ್ನ ಬಲ ಅಧಿಕಾರವನ್ನು ಹೇಗೆ ಹಿಡಿಬೇಕೆಂಬ ಬಗ್ಗೆ ಕಾಳಜಿಯನ್ನು ವಹಿಸುತ್ತೆ. ಸೊ ಹಾಗಾಗಿ ಅಂತಾರಾಷ್ಟ್ರೀಯ ರಾಜಕಾರಣದಲ್ಲಿ ವಾಸ್ತವವಾದ ಸಿದ್ಧಾಂತವು ತನ್ನದೇ ಆಗಿರುವಂಥ ಒಂದು ಚೌಕಟ್ಟನ್ನು ಹೊಂದ್ಕೊಂಡಿದೆ. ನೀವು ಮುಂದೆ ಕೇಳ್ಬೋದು, ಹಾಗಾದರೆ ಈ ವಾಸ್ತವವಾದ ಸಿದ್ಧಾಂತವು ವಿರೋಧ ಇರಲಿಲ್ವಾ? ಇತ್ತು. ಇದು ಸಹ ಹಲವು ಟೀಕೆಗಳಿಗೆ ಮತ್ತು ವಿರೋಧಗಳಿಗೆ ಒಳಪಟ್ಟಿದೆ. ಹಾಗಾದ್ರೆ ಯಾವ ಟೀಕೆಗಳೆಂಬುದಾಗಿ ಪಾಯಿಂಟ್ಸನ್ನು ಮಾತ್ರ ಹೇಳುತ್ತೇನೆ. ಒಂದನೇದು ಕ್ವಿನ್ಸಿ ರೈಟ್ ಎಂಬ ಅಂತಾರಾಷ್ಟ್ರೀಯ ಚಿಂತಕ ಹೇಳುತ್ತಾನೆ, ಇದು ರಾಷ್ಟ್ರೀಯ ನೀತಿಗಳ ಮೇಲೆ ಮೌಲ್ಯಗಳ ಪರಿಣಾಮವನ್ನು ತಿಳಿಸಿಲ್ಲ, ಹಾಗಾಗಿ ಮೌಲ್ಯವಿಲ್ಲದಂತಹ ಒಂದು ಚಿಂತನೆ ಎಂಬುದಾಗಿ ಅದನ್ನು ವಿವರಿಸಿದ್ದಾರೆ. ಎರಡನೇದಾಗಿ ಬೋನೋ ವಾಸ್ಮನ್ ಅವರು, ಇದು ಅಸಂಗತತೆಯಿಂದ ತುಂಬಲ್ಪಟ್ಟ ಒಂದು ಸಿದ್ಧಾಂತವೆಂಬುದಾಗಿ ಟೀಕಿಸಿದ್ದಾರೆ. ನೆಕ್ಸ್ಟು ಪಾಯಿಂಟ್ ನಂಬರ್ ಒಂದು, ನೀವು ಗಮನಿಸಬೇಕು, ಶಕ್ತಿಯೊಂದೇ ಪ್ರೇರಣೆ ಅಲ್ಲ. ಎರಡನೇದು ಇಂತಹ ಸಿದ್ಧಾಂತ ನಿರಂತರವಾದ ಯುದ್ಧಕ್ಕೆ ಎಡೆ ಮಾಡಿಕೊಡುತ್ತದೆ. ಮೂರನೇದು ಅವೈಜ್ಞಾನಿಕವಾಗಿರುವಂಥ ತತ್ವ. ನಾಲ್ಕನೇದು ವಾಸ್ತವಿಕ ಸಿದ್ಧಾಂತವು ಹಲವು ರೀತಿಯ ವೈರುಧ್ಯಗಳಿಂದ ತುಂಬಿಕೊಂಡಿದೆ. ಇಲ್ಲಿ ರಾಜ ನೀತಿ ನಿಪುಣರನ್ನ ರಾಯಭಾರಿಗಳ ಯಶಸ್ವಿ ಸಂಧಾನಗಳ ಬಗ್ಗೆ ವಿವರಣೆ ಕೊಟ್ಟಿಲ್ಲ ಎಂಬುದಾಗಿ ಇದರಲ್ಲಿ ಟೀಕೆ ಮಾಡಿದ್ದಾರೆ.